ನಮಸ್ಕಾರ ಸ್ನೇಹಿತರೆ, SVR ಫಾರಮಿಂದ ನಾನು ನಿಮ್ಮ ಶ್ರೀನಿವಾಸ್ ನಿಮಗಳೇ ಮಾತಾಡ್ತಾ ಇದ್ದೀನಿ. ಎಂದಿನಂತೆ ಒಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ ಸ್ನೇಹಿತರೆ. ನಿಮ್ಮ ಕೋಳಿ ಮತ್ತು ಮೊಲ, ನಾಯಿ, ಬೆಕ್ಕು, ನಿಮ್ಮ ಲವ್ ಬರ್ಡ್ಸ್ ಮತ್ತು ಪಾರಿವಾಳ ಈ ಥರ ನಿಮ್ಮ ಸಾಕು ಪ್ರಾಣಿಗಳನ್ನು ನಮ್ಮ ಚಾನಲ್ ಮುಖಾಂತರ ಪ್ರಮೋ ಮಾಡಿಕೊಡಲಾಗುವುದು. ನಿಮ್ಮ ಸ್ಥಳೀಯವಾಗಿ ನಿಮಗೆ ಮಾರುಕಟ್ಟೆ ಸೃಷ್ಟಿಯಾಗುತ್ತದೆ ಸ್ನೇಹಿತರೆ. ನಿಮ್ಮಲ್ಲಿರ್ತಕ್ಕಂಥ ಸಾಕು ಪ್ರಾಣಿಗಳನ್ನು ನಿಮ್ಮ ಸ್ಥಳೀಯ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಮಾರಾಟ ಮಾಡ್ಬೋದು. ಆದ್ದರಿಂದ ನಮ್ಮ ಚಾನಲ್ಗೆ ವಿಡಿಯೋವನ್ನು ಕಳಿಸಿ, ನಮ್ಮ ವಾಟ್ಸಪ್ ನಂಬರಲ್ಲಿ ನಿಮ್ಮ ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗುವುದು. ಧನ್ಯವಾದಗಳು.